ನಮಸ್ಕಾರ. ಈ ನಾ ಇಂಡಸ್ಟ್ರಿ ಬಂದಾಗೆಲ್ಲ ಈಗಲೂ ನಾನು ನೋಡಿ ನಾವು ಹೊಸಬ್ರು ಸಿನಿಮಾ ಮಾಡಿದೀವಿ ಅಂತೆಲ್ಲ ಹೇಳ್ತಾ ಇರ್ತೀವಿ. ನನಗೆ ಇವ್ರ ಸಿನಿಮಾ ನಾನು ಇವ್ರ ಮೇಷ್ಟ್ರ ಆಗಿ ಮಾಡ್ರಂತ ನೋಡಿ ನಾನಿಷ್ಟು ಸೀನಿಯರ್ ಆಗ್ಬಿಟ್ನ ಅಂತ ಅನಿಸ್ತಾ ಇತ್ತು ನಮಗೆ. ಓಲ್ಡೆಸ್ಟ್ ನ್ಯೂ ಕಮರ್ ಅಂದ್ರೆ ದೇಶವರ ಒಂದು ಮಾತು ಹೇಳ್ತಾರೆ, ಒಂದು ಸಾಹಿತ್ಯ ಅದು ಸಾಹಿತ್ಯನೋ ಅಲ್ವನ ಅನ್ನೋದನ್ನ ಸಾಹಿತ್ಯಿಕ ಮಾನದಂಡಗಳು ನಿರ್ಧಾರ ಮಾಡ್ತವೆ. ಅದು ಶ್ರೇಷ್ಠ ಸಾಹಿತ್ಯದ ಅದು ಶ್ರೇಷ್ಠ ಸಾಹಿತ್ಯನ ಅಲ್ವಾ ಅನ್ನೋದನ್ನ ಸಾಹಿತ್ಯೇತರ ಮಾನದಂಡಗಳು ನಿರ್ಧಾರ ಮಾಡ್ತವೆ ಅಂತ. ಅದು ಸಿನಿಮಾ ಕೂಡ ಅಪ್ಲೈ ಆಗುತ್ತೆ. ಅದು ಸಿನಿಮಾನ ಅಲ್ವಾ ಅಂತ ಸಿನಿಮೆಯ ಏನು ಮಾನದಂಡಗಳು ಇರ್ತಾವಲ್ಲ ಅವು ನಿರ್ಧಾರ ಮಾಡ್ತವೆ. ಅವು ಶ್ರೇಷ್ಠ ಸಿನಿಮಾಗಳು ಇಲ್ವಾ ಅನ್ನೋದನ್ನ ಅವು ಶ್ರೇಷ್ಠ ಸಿನಿಮಾಗಳನ್ನ ಯಾಕೆ ಮಾತು ಹೇಳ್ತಾ ಇದೀನಿ ಅಂತಂದ್ರೆ, ಈ ಸಿನಿಮಾ ರಿಲೀಸ್ ಆದ್ಮೇಲೆ ಒಂದು ಏನು ಫೇಸ್ಬುಕ್ ಆಗ್ಲಿ ಟ್ವಿಟರ್ ಆಗ್ಲಿ ಇಷ್ಟಿಷ್ಟುದ್ದ ಎಲ್ಲ ಬರೆದು ಬರೆದು ಶೇರ್ ಮಾಡ್ತದಲ್ಲ, ಬಹುಶಃ ಅದು ಈ ಸಿನಿಮಾ ಸಕ್ಸಸ್. ಆಮೇಲೆ ಈ ಸಿನಿಮಾ ಗೆಲುವು ಯಾಕೆ ಬೇಕಿತ್ತು ಅಂತಂದ್ರೆ, ನಿಮ್ಗೆಲ್ಲ ಗೊತ್ತಿರಂಗೆ ನಮ್ದು ಶ್ರೀಮಂತ ಸಾಹಿತ್ಯ. ಸೊ ಈ ಸಿನಿಮಾ ನೋಡ್ಕೊಂಡು ಇನ್ಯಾರಾದ್ರೂ ಬರೀ ತೇಜಸ್ವರದ್ದು ಅಷ್ಟೇ ಅಲ್ಲ, ಬೇರೆ ಯಾವ್ದು ಕತೆಗಳನ್ನು ಅಥವಾ ಕಾದಂಬರಿ ನಾವು ನಾನು ಸಿನಿಮಾ ಮಾಡಿ ಗೆಲ್ಬೋದು ಅನ್ನೋ ಹುರುಪು ಯಾರಲ್ಲಾದ್ರೂ ಬಂದ್ರೆ, ಬಹುಶಃ ಅದು ಈ ಸಿನಿಮಾದ ಮತ್ತಷ್ಟು ಐ ಮೀನ್ ಇನ್ನೂ ದೊಡ್ಡ ಸಕ್ಸಸ್ ಅಂತ ನಾನು. ಒಂದು ವಂಡರ್ಫುಲ್ ಟೀಮ್ ಇದೆ, ನಿಜವಾದ ಡೇರ್ ಡೆವಿಲ್ ಶಶಾಂಕ, ನಾವೆಲ್ಲ ಒಂದೇ ಕಾಲೇಜು. ನಾವು ಕೆ ಬಿ ಅಂತ ಒಂದು ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ದೀವಿ, ನಿಮ್ಗೆ ಗೊತ್ತಿರ್ಬೋದೇನೋ. ಆ ಕೆ ಬಿ ಅನ್ನ ಓಡ್ ಕೊಟ್ಟಿದ್ದು ಇವನೇನೆ, ಕರ್ನಾಟಕ ಎಂಟರ್ಟೈನ್ಮೆಂಟ್ ಬೋರ್ಡ್ ಅಂತ ಓಡ್ ಕೊಟ್ಟಿದ್ದು ಶಶಾಂಕನೇ. ಸೊ ನಮ್ದು ಮೊದ್ಲಿಂದನೂ ಒಂದು ತಂಡ ಇದೆ, ರಾಹುಲ್ ರಾಜ್ ನಮ್ಮೆಲ್ಲ ಕೆ ಬಿ ವಿಡಿಯೋಗಳಿಗೆ ಇವನೇ ಡಿ ಒ ಪಿ. ಸೊ ಇಡೀ ಒಂದು ತಂಡವಾಗಿ ನಾವು ಬೆಳೆದಿರೋದ್ರ ಬಗ್ಗೆ ನನಗೆ ಒಂದು ಹೆಮ್ಮೆ ಇದೆ. ಓವರ್ ಟು ಉಸ್ಮಾನ್ ಭಾಯ್. ಅಲ್ಲಾಕೆ ಬಂದೆ ನಾವೆಲ್ಲ ಒಂದೇ. ನಾನು ತೇಜಸ್ವಿ ಅವ್ರದ್ದು ಮಹಾಪಲಾಯನ ಪುಸ್ತಕ ಇದೆ, ಅದ್ರ ಮುನ್ನುಡಿಲಿ ಅವ್ರು ಬರಿಬೇಕಾದ್ರೆ ಫಸ್ಟ್ ಪೇಜ್ ಅಲ್ಲಿರೋದು ಭಾವಾನುವಾದ ಅಂತ. ಸೊ ಅವರು ಅನುವಾದ ಅಂತ ಬರೆಯಲ್ಲ, ಭಾವಾನುವಾದ ಅಂತ ಬರೆದಿದ್ದಾರೆ. ಸೊ ಈ ಸಿನಿಮಾ ಕೂಡ ತೇಜಸ್ವಿ ಅವರ ಮುಸ್ತಫಾ ಏನಿದೆ, ಡೇರ್ಡೆವಿಲ್ ಮುಸ್ತಫಾ ಸಿನಿಮಾ ಏನಿದೆ, ಕತೆ ಏನಿದೆ, ಅದರದ್ದು ತುಂಬಾ ಸ್ಟ್ರಾಂಗ್ ಭಾವಾನುವಾದ ಅಂತ ನಾನು ನಂಬ್ತೀನಿ. ಅದಾದ್ಮೇಲೆ ಮೇಜರ್ ಆಗಿ ಇಡೀ ಸಿನಿಮಾ ಮತ್ತೆ ಶಶಾಂಕ ಇಲ್ಲಿವರೆಗೂ ಬಂದಿರೋದಕ್ಕೆ ನಾನು ಕಂಗ್ರಾಚುಲೇಟ್ ಮಾಡ್ಬೇಕಾಗಿರೋದು ಅವ್ರ ತಂದೆಗೆ. ನಾನು ಆಕ್ಚುಲಿ ತುಂಬಾ ವರ್ಷಗಳಿಂದ ಶಾರ್ಟ್ ಫಿಲ್ಮ್ ಮಾಡಿದ್ದೆ, ಅವ್ರ ಜೊತೆ ಎರಡು ಶಾರ್ಟ್ ಫಿಲ್ಮ್ ಮಾಡಿದ್ದೀನಿ. ಮೊದಲನೇ ಶಾರ್ಟ್ ಫಿಲ್ಮ್ ಇಂದ ನೋಡಿದೀನಿ ನಾನು. ಅಂಕಲ್ ನಾವು ಬೆಳಿಗ್ಗೆ 8 ಗಂಟೆಗೆಲ್ಲ ಶೂಟ್ ಮಾಡ್ತಾರೆ, ಪಾಪ ನೆಲ್ಪಾಕಿಂದ ದೋಸೆ ತಗೊಂಡ್ಬರ್ತಾ ಇದ್ರು. ಅದಾದ್ಮೇಲೆ ಸೆಕೆಂಡ್ ಶಾರ್ಟ್ ಫಿಲ್ಮ್ ಮತ್ತೆ ಪಟ್ಟಿಂಗ ಮಾಡ್ಬೇಕಾದ್ರು ಬಂದು ನಮ್ ಜೊತೆ ನಿಂತ್ಕೊಂತಾ ಇದ್ರು. ಈ ಸಿನಿಮಾದಲ್ಲೂ ಕೂಡ ನೀವು ಕ್ರೌಡ್ ಅಲ್ಲಿ ನಿಂತ್ಕೊಂಡು ಕೂಗ್ತಾ ಇರೋದು, ಅಥವಾ ಇಡೀ ಕ್ರೌಡ್ ನ ಅವ್ರ ಇಡೀ ಫ್ಯಾಮಿಲಿ ಕರ್ಸ್ಬಿಟ್ಟಿದ್ದ, ಅವನು ಸಂಬಂಧಿಕರನ್ನೆಲ್ಲ ಕರ್ಸ್ಬಿಟ್ಟಿದ್ದ ಕ್ರೌಡ್ಗೆ. ಸೊ ಅದೆಲ್ಲ ಹ್ಯಾಂಡಲ್ ಮಾಡ್ಕೊಂಡು ಅಂಕಲ್ ಹಿಂದೆಗಡೆ ನಿಂತ್ಕೊಂಡು ಕೂಗ್ತಾ ಇದ್ರು. ಸೊ ಅಂಕಲ್ ಕಂಗ್ರಾಚುಲೇಷನ್ಸ್ ಟು ಯು, ಇದು ನಿಮ್ಮ ಮಗ ಇರುತ್ತೆ. ಅಂದ್ರೆ ಏನಕ್ಕೆ ಅಂದ್ರೆ ಬೇಸಿಕಲಿ ಯಾವುದೇ ತಂದೆ ತಾಯಿ ಕೂಡ ಮಗ ಸಿನಿಮಾ ಮಾಡ್ತಾನೆ ಅಂದ್ರೆ ಕಲ್ಸ್ಕೊಡೋದು ಅಷ್ಟು ಈಸಿಯಾಗಿ. ಅವರೊಬ್ಬನೇ ನಾನು ನೋಡಿರೋದು ಅಷ್ಟು ಜೊತೆಲಿ ನಿಂತ್ಕೊಂಡು ಇಷ್ಟು ವರ್ಷ ಅವನ ಜೊತೆ ಜರ್ನಿ ಮಾಡಿರೋ ಅಂತ ಒಬ್ರು ಫಾದರ್. ಸೊ ಇನ್ವೆಸ್ಟ್ ಬೇರೆ ಮಾಡಿದ್ದಾರೆ. ಸೊ ಥ್ಯಾಂಕ್ಸ್ ಅಂಕಲ್, ಥ್ಯಾಂಕ್ ಯು ಸೋ ಮಚ್.